ನಾಲಂಕೃತ ಮೂರ್ಧಜ. ಭಲೆ ಭಲೆ, ಸ್ವರಶುದ್ಧವಾಗಿ ಶ್ಲೋಕ ಹೇಳುತ್ತಿರುವಿರಿ ರಾಜಕುಮಾರ. ಇದೇ ರೀತಿ ಕತ್ತಿವರಸಿ, ಮಲ್ಲಯುದ್ಧ, ಬಾಣಪ್ರಯೋಗ ಎಲ್ಲವನ್ನೂ ಕಲಿಯಬೇಕು. ಅಪ್ಪಾಜಿ ತಾತ, ನಂಗೆ ಕತ್ತಿ ಬೀಸದಂದ್ರೆ ತುಂಬಾ ಇಷ್ಟ. ತುಂಬಾ ತುಂಬಾ ಸಂತೋಷ ರಾಜಕುಮಾರ. ದೊಡ್ಡ ಸಾಮ್ರಾಜ್ಯವನ್ನು ಮುಂದೆ ರಕ್ಷಿಸಿಕೊಳ್ಳಲು ಎಲ್ಲ ವಿದ್ಯೆಗಳನ್ನು ಕಲಿಯಬೇಕು ನೀವು. ಆಗ್ಲಿ ಅಪ್ಪಾಜಿ ತಾತ. ಕೃಷ್ಣದೇವರಾಯನ ಕೀರ್ತಿ ದಿಗಂತ ವಿಶ್ರಾಂತವಾಯಿತು. ಅವರಿಗೆ 42ರ ನಡುಪ್ರಾಯ ನಡೆಯುತ್ತಿತ್ತು. 6 ವರ್ಷದ ತಿರುಮಲ ರಾಯನಿಗೆ ಪಟ್ಟ ಕಟ್ಟಿ ತಾನು ಆ ಬಾಲಕನ ಪರವಾಗಿ ಆಳ್ವಿಕೆ ನಡೆಸಲು ಆಲೋಚಿಸಿದ. ಪುಟ್ಟ ದೊರೆಯ ಪಟ್ಟಾಭಿಷೇಕವನ್ನು ಯಾರೂ ಆಕ್ಷೇಪಿಸಲಿಲ್ಲ. ಎಲ್ಲರೂ ಸಂತೋಷಪಟ್ಟರು. ಕೆಲವರಿಗೆ ಅಸಮಾಧಾನದ ಕಿಚ್ಚು ಹೊಟ್ಟೆಗೆ ಸೇರಿಕೊಂಡಿತು. ಅದರಲ್ಲೂ ಮಹಾಮಂತ್ರಿ ತಿಮ್ಮರಸರ ಮಕ್ಕಳಾದ ತಿಮ್ಮದಂಡ ನಾಯಕ ಗೋವಿಂದರಾಜರಿಗೆ ಹೇಳತೀರದು. ಅಂತೂ ಈ ಕೃಷ್ಣರಾಯ 6 ವರ್ಷದ ಹುಡುಗನಿಗೆ ಪಟ್ಟ ಕಟ್ಟಿ ಅಪಹಾಸ್ಯಕ್ಕೆ ಬಲಿಯಾದ. ನಾವು ಸಾಳುವ ವಂಶದವರು. ದಂಡ ನಾಯಕನಾಗಿದ್ದ ನರಸನಾಯಕ ದೊರೆಯಾದ. ಆತನ ಮಗನಿಗೆ ಪಟ್ಟ ಕಟ್ಟಿದ್ದ ಸಾಳುವರು ಸೈನಿಕರಾದರು. ತುಳುವರು ದೊರೆಗಳಾದರು. ನಾಯಿ ಬಾಲವನ್ನು ಅಲ್ಲಾಡಿಸಬೇಕು, ಆದರೆ ಇಲ್ಲಿ ಬಾಲವೇ ನಾಯಿಯನ್ನು ಅಲ್ಲಾಡಿಸುತ್ತಿದೆ. ರಾಜನಾಗುವ ಯೋಗ್ಯತೆ ಇದ್ದ ಅಪ್ಪನೇ ತೆಪ್ಪಗಾದ ಮೇಲೆ ನಾವು ಆತನ ಮಕ್ಕಳು ಸಹ ತೆಪ್ಪಗಿರುವಂತಾಯಿತಲ್ಲ. ತಲೆ ಕಡಿದು ದೊರೆಗಳಾದವರನ್ನು ಇತಿಹಾಸ ರಾಜರೆಂದು ಸ್ವೀಕರಿಸುತ್ತಲೇ ಬಂದಿದೆ. ಏನಾದರೂ ಮಾಡಿ ನಾವು ದೊರೆಗಳಾಗಲೇಬೇಕು ಅಣ್ಣಯ್ಯ. ಏನನ್ನಾದರೂ ಏಕೆ ಮಾಡಬೇಕು? ಮಾಡುವುದನ್ನೇ ಮಾಡಿ ಪಟ್ಟಕ್ಕೆ ಬರಬಹುದಲ್ಲ. ಮಾರ್ಗವಿದೆಯೇ? ಮನಸ್ಸಿದ್ದರೆ ಮಾರ್ಗವಿದ್ದೇ ಇರುತ್ತದೆ. ಕೊಲೆಗಡುಕರಿಗೆ ಮನುಷ್ಯರೊಳಗಿನ ಕರುಣೆ ಇರುವುದಿಲ್ಲ. ಹಿಂಸಿಸುವ ಮೃಗಗಳಂತೆ ವರ್ತಿಸುತ್ತಾರೆ. ಈ ಇಬ್ಬರು ರಾಜದ್ರೋಹಿಗಳು ತಾವರೆ ಕೊಳದ ಬದಿಯ ಸಮಾನ ವೃಕ್ಷದ ಕೆಳಗೆ ಕುಳಿತರು. ಆ ಮರದ ತಂಪು ನೆರಳು ಕೆಟ್ಟ ಮನಸ್ಸಿನ ಎದೆಯ ಬೇಗೆಯನ್ನೂ ಸಾಂತ್ವನಗೊಳಿಸಲಿಲ್ಲ. ಪುಟ್ಟ ಸಾಮ್ರಾಟ ತಿರುಮಲರಾಯ ಹೋಳಿಗೆಯವರ ಜೊತೆ ಲಗ್ಗೆ ಚೆಂಡಾಡುತ್ತಿದ್ದ. ಆತನ ರಕ್ಷಣೆಗೆ ತಿಮ್ಮರಸ ಮಂತ್ರಿಯ ಹದ್ದಿನ ಕಣ್ಣು ಸದಾ ತೆರೆದೇ ಇತ್ತು. ಅಪ್ಪಾಜಿ ತಾತ, ಒಂದೇ ಸಲಕ್ಕೆ ಲಗ್ಗೆ ಕೋಟೆನ ಬೀಳಿಸಿಬಿಟ್ಟೆ. ನೀವು ಚತುರ ಗುರಿಗಾರರು ಸಾಮ್ರಾಟರೇ. ಸುಮ್ಮನೆ ತಿರುಮಲ ಅಂಬಾಜಿ ತಾತ. ಅಪಚಾರ ಅಪಚಾರ. ಪವಿತ್ರ ಅಭಿಷೇಕ ಮಂತ್ರ ಜಲವನ್ನು ಎರೆದ ಮೇಲೆ ಹೆಸರಿಟ್ಟು ಕರೆಯಬಾರದು. ಆಯ್ತು, ನಾವು ತಾವೇ ಕೋಲದ ಹತ್ರ ಆಟ ಆಡ್ತೀವಿ. ನೀವು ಬೇಕಾದ್ರೆ ಇಲ್ಲೇ ಇರಿ. ನಿಮ್ಮ ಬಳಿ ಪಹರೆಯವರು ಇರುತ್ತಾರೆ. ಹೋಗಿ ಆಟವಾಡಿಕೊಳ್ಳಿ. ಅಯ್ಯ ತಾತ, ಒಂದ್ರು ಲಗೋರಿ ಚೆಂಡಿನ ಆಟ ಚೆಂಡು ಅಲ್ಲಿ ಹೋಗ್ತಾರೆ ನೋಡು. ಚೆಂಡು ಪುಟ್ಟ ಸಾಮ್ರಾಟರೇ, ನಾವು ಚೆಂಡಾಟಕ್ಕೆ ಬರಬಹುದು? ಓ, ನೀವಾ? ಬನ್ನಿ ಬನ್ನಿ, ನೀವು ಬನ್ನಿ ಆಡೋಣ. ಆಟಕ್ಕೆ ಮುಂಚೆ ಲಡ್ಡುಗೆ ತೆಗೆದುಕೊಳ್ಳಿ. ಲಡ್ಡುಗೆಯ ಕುಡಿ ಕುಡಿ. ಅಪ್ಪಡಿ ತಾತ, ಹೊಟ್ಟೆ ಉರಿತದೆ. ಹೊಟ್ಟೆ ಉರಿ, ಹೊಟ್ಟೆ ಉರಿ. ಅಯ್ಯೋ, ತಿರುಮಲ ಬಂದದ. ಲಡ್ಡು ತಿಂದ ಮರುಕ್ಷಣವೇ ಆಟದ ಹುಡುಗ ಪ್ರಜ್ಞೆ ತಪ್ಪಿದ, ಕೆಳಗೆ ಬಿದ್ದ.
ವಿಜಯನಗರದ ವೈಭವ ಕುಸಿದಂತೆ ನೆಲದ ಮೇಲೆ ಹೊರಳಿ ಹೊರಳಿ ಅಸುನೀಗಿದೆ. ತುಳುವ ವಂಶವೃಕ್ಷದ ಎಳೆಯ ಲತೆಗೆ ಕಟುಕರು ಕುಡಿನೀರು ಎರೆದರು. ನಾನು ತುಂಗಭದ್ರೆ ನದಿಯಾಗಿ ರೂಪ ಧರಿಸಿದ್ದರೂ ಜನ್ಮತಃ ಹೆಣ್ಣು. ತಾಯಿತನ ಕಂಬನಿಯಾಗಿ ಸುರಿಯುತ್ತಿದೆ, ಅಂತರಂಗವನ್ನು ಹಿಂಡತೊಡಗಿದೆ.